ಸಿದ್ದೇಶ್ವರನೇ, ನಾನಿಲ್ಲಿ ಬೇಡಿಕೊಳ್ಳೋದಿಷ್ಟೇ ತಂದೆ. ಈ ನನ್ನ ಜೀವನ ಚಿಕ್ಕಂದಿನಿದ್ದಲು ಗಾನಕ್ಕೆ ಸಿಕ್ಕ ಕಬ್ಬಿನ ಹಾಗೆ ಆಗಿದೆ. ಇನ್ನು ಮುಂದಾದ್ರೂ ಸುಖ ಶಾಂತಿ ನೆಮ್ಮದಿಯಿಂದ ಬಾಳುವಂತೆ ಆಶೀರ್ವಾದ ಮಾಡು ಅಂತ ನಾನಿಲ್ಲಿ ಬೇಡಿಕೊಳ್ಳುವೆ ತಂದೆ, ಬೇಡಿಕೊಳ್ಳುವೆ. ಜಾನಕಿ, ಜಾನಕಿ, ಏನ್ ಮಾಡ್ತಾ ಇದೀಯಾ? ಬನ್ನಿ ಸ್ವಾಮಿ, ಆಪತ್ ಬಾಂಧವನಾದ ಆ ಅಡವಿ ಸಿದ್ದೇಶ್ವರ ಪೂಜೆ ಮಾಡ್ತಾ ಇದ್ದೆ. ತೆಗೆದುಕೊಳ್ಳಿ ಪ್ರಸಾದವನ್ನು. ಜಾನಕಿ, ಶಂಗ ಹೊಲಗ ಕಸ ತೆಗಕ ಆಳುಗಳು ಬರಾಕತ್ತಾರ. ಅವ್ರ ಜೊತೆ ನೀನು ಬುತ್ತಿ ಕಟ್ಕೊಂಡು ಹೊಲಕ್ಕೆ ನಡಿ. ನಾನು ಸ್ವಲ್ಪ ಪಂಚಾಯತಿ ಅಧ್ಯಕ್ಷರಿಗೆ ಭೇಟಿಯಾಗಿ ಬಂದ್ಬಿಡ್ತೀನಿ. ಅಯ್ಯೋ, ನಿಮಿಷ ತಡೀರಿ, ಈಗಲೇ ಹೋಗಿ ಅಡಿಗೆ ರೆಡಿ ಮಾಡ್ತೀನಿ. ಊಟ ಮಾಡಿಕೊಂಡೆ ಹೋಗೋರಂತೆ. ಈಗ ಬೇಡ, ಯಾಕಂದ್ರ ತಮ್ಮ ಬಂದ ನಂತರ ಊಟ ಮಾಡೋಣ. ಈಗ ನಾನು ಹೋಗಿ ಬರ್ತೀನಿ. ಅಲ್ಲ, ನಿಮ್ಮ ತಮ್ಮನ ಮುಖವನ್ನು ನೋಡೋದೇ ನೀವ್ಯಾವತ್ತೂ ಊಟನೇ ಮಾಡಿಲ್ಲ. ಆದ್ರೆ ಈಗ ಹಾಗಲ್ಲ, ಅವನು ದೊಡ್ಡವನಾಗಿದ್ದಾನೆ. ಈಗ್ಲೂ ಕೂಡ ಅದೇನಾ? ಹಂಗಲ್ಲ ಜಾನಕಿ, ದೇಶಕ್ಕೆ ದೊಡ್ಡ ರಾಜನಾದರು ತಂದೆಗೆ ಮಗ ತಾನೆ. ಹಾಗೆ ನನ್ನ ತಮ್ಮ ಎಷ್ಟು ದೊಡ್ಡವನಾಗಿ ಬೆಳೆದರು ನನ್ನ ಪ್ರೀತಿಯ ತಮ್ಮ, ನನ್ನ ಜೀವ ಕಣೆ ಅವನು. ಮತ್ತೆ ನಾನು? ನೀನು ನನ್ನ ಅರ್ಧಾಂಗಿ ಕಣೆ. ಅಬ್ಬಾ, ಈಗ ನನ್ನ ಮನಸ್ಸಿಗೆ ನೆಮ್ಮದಿ ಆಯ್ತು. ಎಲ್ಲಿ ತಮ್ಮನ ಮೇಲೆ ಇರೋ ಪ್ರೀತಿಯಿಂದ ನನ್ನ ಮರೆತ್ ಬಿಡ್ತೀರೇನೋ ಅಂತ ಅನ್ಕೊಂಡಿದ್ದೆ ನಾನು. ಹಂಗಲ್ಲ ಜಾನಕಿ, ನಿನ್ನ ಮರೆಯಲು ಸಾಧ್ಯ? ನೀನು ನನ್ನ ಪ್ರಾಣ ಜೀವ. ಹಾ, ಇದೇ ಸಂತೋಷದಲ್ಲಿ ತಂಪಾದ ತಂಗಾಳೆಯಲ್ಲಿ ಈ ನಿನ್ನ ಗಂಡನ ಮಣ್ಣು ತಣಿಸಲು ಒಂದು ಇಂಪಾದ ಹಾಡು ಹಾಡ್ತೀಯ? ನೀವ್ ಹೇಳಿದ ಮೇಲೆ ಇಲ್ಲ ಅಂತ ಹೇಳಕ್ ಆಗುತ್ತೇನ್ರಿ? ಕೊನೆವರೆಗೂ ಬದುಕಬೇಕು ನನ್ನಲವೇ ನಿಬಾರಿ ನನ್ನ ಚೆಲುವೆ ಬಲಿಬಂದು ಸಿಹಿ ಮುತ್ತು ನೀನು ಮುತ್ತಿನ ಕಾರಣಿಕೆ ನೀ ಪಾರೆ ನನಸನಿ ಹಗೆ ನೀನಂದ್ರೆ ಹೇಳು, ನೀನಂದ್ರೆ ಹೇಳು, ತುಂಬಾ ಇಷ್ಟ. ಸಿಹಿ ಮುತ್ತಿನ ಕಾಣಿಕೆ
ತಮ್ಮ ಬರೋ ತಮ್ಮ ಬಂದಾನ ಊಟ ಮಾಡೋದು. Shriram, Sitaram, Shriram, Sitaram, Shriram. ಅನಾತಿಗೆ ಏನು ಮಾಡ್ತಾ ಇರುವಿರಿ? ಪಾರಪ್ಪ ಮೈದನ, ನಿನ್ನ ದಾರಿನೇ ಕಾಯ್ತಾ ಇದ್ವಿ. ಇದೇನಪ್ಪ ಹೊಸ ಬಟ್ಟೆ, ಕೊಳಲ್ಲಿ ಹೂವಿನ ಹಾರ, ಕೈಯಲ್ಲಿ ಖಡ್ಗ. ಏನಪ್ಪ ಎಲ್ಲಿ ಹೋಗಿದೆ ನೀನು? ಅತ್ತಿಗೆ ಇಂದು ನಮ್ಮೂರ ಅಡವಿ ಸಿದ್ದೇಶ್ವರ ಜಾತ್ರೆ ಅಲ್ಲಮ್ಮ. ಜಾತ್ರಾ ನಿಮಿತ್ತವಾಗಿ ಕುಸ್ತಿ ಪಂದ್ಯಾವಳಿಗಳನ್ನು ಏರ್ಪಡಿಸಿದರು. ಸುತ್ತು 23 ಹಳ್ಳಿಯ ಪೈಲ್ವಾರನ್ನು ಸೋಲಿಸಿ ಗೆದ್ದು ಜಯಶಾಲಿಯಾಗಿ ಬಂದಿದ್ದ ನಮ್ಮ ಈ ಹಿಂದೂ ವೀರ. ಏನು ನೀನು ಕುಸ್ತಿಯಲ್ಲಿ ಗೆದ್ದು ಬಂದಿದ್ಯಾ? ತುಂಬಾ ಸಂತೋಷ ಆಯ್ತು ನೋಡಪ್ಪ ತಮ್ಮ, ತುಂಬಾ ಸಂತೋಷ ಆಯ್ತು. ಹತ್ತೂರಲ್ಲಿ ನಮ್ಮ ಮನೆತನ ಕೀರ್ತಿ ಪತಾಕಿ ಹಾರಿಸಿದ ಬಹುದೂರಪ್ಪ ಗಂಡು ಹುಲಿ ನೀನು. ಅಣ್ಣ, ನಿಮ್ಮಂತ ಅಣ್ಣ ಅತ್ತಿಗೆ ಆಶೀರ್ವಾದ, ನನ್ನ ಆರಾಧ ದೈವ ಅಡವಿ ಸಿದ್ದೇಶ್ವರನ ಆಶೀರ್ವಾದ ಇರೋದು ನನಗೂ. ಈ ನಿನ್ನ ತಮ್ಮ ಗೆಲುವಿನ ದೊರೆಯಾಗಿ ಮರೆಯೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ, ಯಾವ ಸಂದೇಹ ಇಲ್ಲ. ನೋಡಪ್ಪ ತಮ್ಮ, ನಿನ್ನ ಮೈಯಲ್ಲಿ ಶಕ್ತಿ ಇರುವವರೆಗೂ ಸತ್ಯ ಧರ್ಮ ಕಾಪಾಡುವ ಮಗನಾಗಿ, ನ್ಯಾಯ ನೀತಿಯನ್ನು ಕಾಪಾಡುವ ರಕ್ಷಕನಾಗಿ, ಅನ್ಯಾಯ ಅಧರ್ಮ ಮಾಡುವವರ ವಿರುದ್ಧ ಭಕ್ಷಕನಾಗಿ ಮೆರೀತಮ್ಮ, ನನ್ನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರುತ್ತೆ. ಮೈದ ಬಾರಪ್ಪ ಇಲ್ಲಿ. ಆದ್ರೂ ನನ್ನ ಮೈದ್ ಬಾ ಶಾಣೆ ಅದ. ಅಲ್ರಿ, ನನ್ನ ಮೈದ್ನ ಅಂದ್ರೆ ಏನಂತ ತಿಳ್ಕೊಂಡಿರಿ? ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇದ್ದಂಗ. ನೀವೇನು ಕ್ರೇಜಿ ಸ್ಟಾರ್ ಏನಂತಾರಲ್ಲ ಅವ ಅಲ್ಲ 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 ಮತ್ತೇನು ಉಪೇಂದ್ರನ? ತಮ್ಮನ ಮುಂದೆ ಎಲ್ಲ ಹರಟಿ ಮಾಡ್ಬಾರ್ದು ಕಣೆ. ಅಯ್ಯೋ ನನ್ನ ಗಂಡ ರಾಕಿಂಗ್ ಸ್ಟಾರ್ ಯಶ್ ಇದ್ದಂಗ. ಸರಿ ಸರಿ ಬನ್ನಿ ಎಲ್ರು ಸರಿ ಊಟ ಮಾಡೋಣ. ಜಾನಕಿ, ಹಾ ತಮ್ಮ ಗೆದ್ದು ಬಂದ ಸಂತೋಷದಲ್ಲಿ ಸಿಹಿಯಾಗಿ ಅಡಿಗೆ ಮಾಡು, ಎಲ್ಲರೂ ಸೇರಿ ಊಟ ಮಾಡೋಣ. ಆಯ್ತು. ಅಣ್ಣ, ಹಾ ಊಟ ಏನೋ ಮಾಡೋಣ ಆಮೇಲೆ ಆದ್ರ ಇದ ಸುಮೋದಯವರ ಗೀತೆ ಒಂದು ಹಾಡೋಣ ಹಾಡಬಾರ್ದು. ಅಯ್ಯೋ ನನ್ನ ಕಂದ, ನೀ ಹೇಳಿದ್ಮೇಲೆ ಇಲ್ಲ ಅಂತ ಹೇಳಕ್ ಆಗ್ತೈತೇನಪ್ಪ? ಜಾನಕಿ, ತಮ್ಮನ ಇಷ್ಟದಂತೆ ಒಂದು ಹಾಡನ್ನ ಹಾಡಿಬಿಡು. ಹೌದು, ನಿಮ್ಗೆ ಇಷ್ಟ ಬೇಕಾಗಿತ್ತು, ಗೊತ್ತಾಯ್ತು ನನಗೆ. ಜೀವನ ಗೂಡು ನಾವಿಲ್ಲ, ಆದರೆ ಜೀವಿಲ್ಲ. ಜೀವನ ಗೂಡು ನಾವಿಲ್ಲ, ಬೇರೆ ಆದರೆ ಜೀವಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯಲ್ಲಿ ಧರಣಿಯ ನಗುವಿನ ದೊರೆಯುತ್ತೆ. ಜೀನಿನ ಗೂಡು ನಾವಿಲ್ಲ, ಬೇರೆಯಾದರೆ ಜೀನಿಲ್ಲ. ಜೀನಿನ ಗೂಡು ನಾವಿಲ್ಲ, ಬೇರೆಯಾದರೆ ಜೀನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯಲ್ಲಿ ಧರಣಿಯ ನಗುವಿನ ದೊರೆಯುತ್ತೆ. ಜೀನಿನ ಗೂಡು ನಾವಿಲ್ಲ. ಮಾತಿಗೆ ನಡೆಯ ರಾಮನ ನೀವ, ಆದರೂ ಕೃಷ್ಣನ ಪ್ರೇಮ. ಮಾತಿಗೆ ನಡೆಯ ರಾಮನ ನೀವ, ಆದರೂ ಕೃಷ್ಣನ ಪ್ರೇಮ. ಇದು ಅಕ್ಕನ ಕೈ ತುತ್ತು, ಇದು ಅಕ್ಕನ ಕೈ ತುತ್ತು. ನಾವು ಮಕ್ಕಳ ಮನಸ್ಸಾರು ಅದು ಅಕ್ಕನಿಗೂ ಬಂತು. ತುದಿಯ ತುಳಿಸಿತ್ತು, ಅದು ಬೆಕ್ಕನಿಗೂ ತುತ್ತು. ಇದು ಅಕ್ಕನ ಯಾರೆ, ಇದು ಅಕ್ಕನಿಗೂ ಬಂತು. ಅಲ್ಮಲನ ಕೈಯಲ್ಲಿದೆ ನಮ್ಮ ಲೆಕ್ಕಗಳು, ಅಲ್ಮಲನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಣ್ಣ ನಮ್ಮ ಅಣ್ಣ ಇರಲು ನನ್ನ ದೈವನು, ಕೋಟಿ ಜನ ಬಂದರು ಕೋಟಿ ದೊಡ್ಡನು. ಒಂದಾಗಿದ್ದರೆ ಎಲ್ಲ, ಕುಂಟೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ, ಹಾಲು ಸಕ್ಕರೆ ಬೆಲ್ಲ. ಏನೇ ಬರಲಿ ದಿನ ನಗು ನಗು, ನೀನಾಗಿ ಬಿಡು ತನ ಬರಲು. ಹರಿದೊಂದಗ ಪುಸ್ತಕ ತಂದನ, ಹರಿದೊಂದಗ ಪುಸ್ತಕ ತಂದನ, ಹರಿದೊಂದಗ ಪುಸ್ತಕ ತಂದನ, ಹರಿದೊಂದಗ ಪುಸ್ತಕ ತಂದನ. ಏನಿನ ಗೂಡು ನಾವಿಲ್ಲ, ಬೇರೆ
ಕಣೇನ ಹೈಟೇ ಬೇಡ. ಅಲ್ಲಿ ಹೊಲಕ್ಕೆ ಕಸ ತೆಗಿಯಕ್ಕೆ ಆಳುಗಳು ಬರಾಕತ್ತಾರು. ನಡಿ ಊಟ ಮಾಡು. ತಬಾಣಿಕೆ ಮಾಡಿದ್ರೆ ಊಟನ ಹಾಕಂಗಿಲ್ಲ ಮತ್ತ. ಚಾಂಚಕ್ ಊಟ ಬಂದ್ ಮಾಡ್ರಿ ಅವ್ನ್ ಸೂತಾಕೈತಿ. ತಬಾಣಿಕೆ ಮಾಡಿದ್ರೆ ಕಡಕ್ ರೊಟ್ಟಿನ ಬಿಸಿ ರೊಟ್ಟಿ ಇಲ್ಲ. ಬಾಮ ಇದ್ನ ನಿನ್ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ತೀನಿ.